ಫೇಸ್ ಕಾಣಲಿಲ್ಲಾದ್ರೂ ಪರವಾಗಿಲ್ಲ, ಫೇಸ್ಗಿಂತ ಮಾತು ಮುಖ್ಯ. ಯಾಕಂತ ಹೇಳಿದರೆ ಜೀವನದಲ್ಲಿ ಎಲ್ಲರಿಗೂ ಒಂದೇ ಭಯ ಇರುವುದು. ಏನಪ್ಪ ಅಂತ ಹೇಳಿದರೆ ಎಲ್ಲರೂ ಅಂದ್ಕೊಳ್ತಾರೆ ನನ್ನ ಬಗ್ಗೆ ಬೇರೆಯವರು ಏನು ಅಂದ್ಕೊಳ್ತಾರೆ ಅನ್ನೋದೇ ಒಂದು ಭಯ ಆಗಿ ಹೋಗಿದೆ. ಯಾಕಂತ ಹೇಳಿದರೆ ಜೀವನದಲ್ಲಿ ನಾವು ಒಳ್ಳೆ ಕೆಲಸ ಮಾಡಲಿ ಕೆಟ್ಟ ಕೆಲಸ ಮಾಡಲಿ ನಾವು ಅಂದ್ಕೊಳ್ಳೋದು ಏನಂತ ಹೇಳಿದರೆ, ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೆಯದನ್ನು ಏನು ಹೇಳಿದ್ದಾರೆ ಅಂತ, ಕೆಟ್ಟ ಕೆಲಸ ಮಾಡುವಾಗ ಕೆಟ್ಟದನ್ನು ಏನು ಹೇಳಿದ್ದಾರೆ ಅಂತ ನಾವು ಅಂದ್ಕೊಳ್ತೇವೆ. ಯಾವತ್ತೂ ನಾವು ಆ ರೀತಿ ಅಂದ್ಕೊಳ್ಳೇಬಾರ್ದು. ಯಾಕಂತ ಹೇಳಿದರೆ ನಾವು ಯಾವ ಕೆಲಸ ಮಾಡಬೇಕಿದ್ರು ನಾವು ಬೇರೆಯವರ ಮಾತನ್ನು ಕೇಳಲೇಬಾರ್ದು. ಬೇರೆಯವರು ನಮ್ಮ ಬಗ್ಗೆ 100 ಹೇಳಿ ನಾವು ಹೇಗಿದ್ದೇವೆ ಅನ್ನೋದು ನನಗೆ ಗೊತ್ತಿದ್ದರೆ ಸಾಕು. ಆ ರೀತಿಯಲ್ಲಿ ನಾವು ಬೇರೆಯವರು ಏನು ಹೇಳ್ತೇವಂತಲೇ ಟೆನ್ಷನ್ ಮಾಡ್ತಾ ಕೂರಬಾರ್ದು. ನಮ್ಮ ಕೆಲಸ ಏನುಂಟು ಅದನ್ನು ಮಾಡಿ, ಫೋಕಸ್ ಯುವರ್ ಕೆರಿಯರ್ ಆ್ಯಂಡ್ ಫೋಕಸ್ ಯುವರ್ ಲೈಫ್ ಆ್ಯಂಡ್ ಫೋಕಸ್ ಯುವರ್ ಅಪ್ಡೇಟಿಂಗ್ ಲೈಫ್ಸ್. ಅಷ್ಟೇ ಹೇಳಿ ಇಷ್ಟಪಡ್ತೇನೆ. ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂತ ಹೇಳಿದರೆ ನನಗೆ ಅವತ್ತಿಂದ ಅನಿಸ್ತಿತ್ತು ಈ ಬಗ್ಗೆ ವೀಡಿಯೋ ಮಾಡುವಂತ. ಯಾಕಂತ ಹೇಳಿದರೆ ಲೈಫಲ್ಲಿ ಎಲ್ಲರಿಗೂ ಟೆನ್ಷನ್ ಏನಪ್ಪ ಅಂತ ಹೇಳಿದರೆ ಬೇರೆಯವರು ಏನು ಹೇಳ್ತಾರೆ ಅನ್ನೋದೇ ಟೆನ್ಷನ್. ನನಗೆ ಸಹ ಇವಾಗ ನಾನು ಎಕ್ಸಾಂಪಲಿಗೆ ಕೊಡಬೇಕಾದ್ರೆ ಇವಾಗ ನಾನು ಅಂದ್ಕೊಳ್ತೇನೆ, ನಾನು ಇವಾಗ ವೀಡಿಯೋ ಮಾಡ್ತಿದ್ದೇನೆ ಅಂದ್ಕೊಳ್ಳಿ. ನಾನು ವೀಡಿಯೋ ಮಾಡ್ತಾ ರಸ್ತೆಯಲ್ಲಿ ಹೋಗ್ತಿರುವಾಗ ಯಾರಾದರೂ ಏನು ಹೇಳಿದಾಗ ನನಗೆ ಆಗುತ್ತೆ, ಮನೆಯಲ್ಲಿ ಹೋಗಿ ಏನಾದರೂ ಹೇಳ್ತಾರಾ, ಇವನು ಹಾಗೆ ಮಾತಾಡಿದೆ ಹೀಗೆ ಮಾತಾಡಿದೆ, ಬೇಡ ನಾನು ಇವಾಗ ಕನ್ನಡದಲ್ಲಿ ವೀಡಿಯೋ ಮಾಡ್ತೀನಿ, ತುಳುವಲ್ಲೂ ವೀಡಿಯೋ ಮಾಡ್ತೀನಿ ಎಕ್ಸಾಂಪಲ್ ಆಗಿ. ಆಗ ಎಲ್ಲರೂ ಅಂದ್ಕೊಳ್ಬೋದು ಇವನಿಗೆ ತುಳು ಬರ್ತದೆ, ಬಟ್ ಇವನು ಯಾಕೆ ಕನ್ನಡದಲ್ಲಿ ಮಾತಾಡ್ತಿದ್ದಾನೆ. ಬಟ್ ನನಗೆ ಹಿಂದಿ ಬರ್ತದೆ, ಹಿಂದಿಯಲ್ಲಿ ಯಾಕೆ ಮಾತಾಡ್ತಿಲ್ಲ. ನನಗೆ ಇಂಗ್ಲೀಷ್ ಬರ್ತದೆ ಬಟ್ ಅಷ್ಟು ಬರಲ್ಲ, ಬಟ್ ಅರ್ಥ ಆಗುತ್ತೆ. ಆದರೆ ಯಾಕೆ ಮಾಡಲ್ಲ ಅಂತ ಹೇಳಿದರೆ ನನಗೆ ಬೇರೆಯವರ ಮಾತಿಗಿಂತ ನನ್ನದೇ ಮನಸ್ತತ್ವ ಮುಖ್ಯ. ಯಾಕಂತೇಳಿದರೆ ಬೇರೆಯವರ ಮಾತು ಕೇಳಿಕೊಂಡು ಹೋಗಲಿಕ್ಕೆ ಇದು ನಮಗೆ ಇಷ್ಟಿದ್ದಾಗೆ ಬಾಳುವ ಸರ್ಕಾರ, ನಮ್ಮ ಇಷ್ಟಿರುವ ಪ್ರಜಾಪ್ರಭುತ್ವ ಇರುವುದರಿಂದ ನಾವು ಬೇರೆಯವರು ಏನು ಹೇಳ್ತಾರೆ ಅಂತ ಟೆನ್ಷನ್ ಮಾಡಬಾರ್ದು. ಯಾವಾಗಲೂ ನಮ್ಮ ಒಪಿನಿಯನ್ ದೊಡ್ಡದಾಗಿರುತ್ತೆ. ಯಾಕಂತೇಳಿದರೆ ಕಷ್ಟ ಬಂದಾಗ ನಮ್ಮ ಸಂಬಂಧದವರು ಬರಲ್ಲ, ಕುಟುಂಬದವರು ಬರಲ್ಲ, ಗೆಳೆಯರು ಬರಲ್ಲ. ಬರುವವರು ಅಂಥವರೇ ಮಾತ್ರ ನಮಗೆ ಸಪೋರ್ಟ್ ಮಾಡುವವರು ಇರುವವರು ಅಂಥವರು. ಯಾವಾಗಲೂ ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ ಮಾಡಿ, ಇನ್ನೊಬ್ಬರ ಮಾತನ್ನು ಕೇಳ್ಕೊಂಡು ಹೋಗಬೇಡಿ ಅಂತ ಹೇಳ್ತೇನೆ. ಬಾಯ್ ಬಾಯ್, ಲವ್ ಯು ಗೈಸ್.